ಆಲ್ವೇಸ್ ವೆಲ್ಕಮ್ಸ್ ಯು. ಈ ಡೈಲಾಗ್ನ ಎಲ್ಲೋ ಒಂದು ಕಡೆ ಕೇಳಿದ ಹಾಗೆ ಫೀಲ್ ಆಗ್ತಿದ್ಯಾ? ನೀವು ಯೂಟ್ಯೂಬ್ ನೋಡ್ತೀರಾ ಅಂತಾದ್ರೆ ಯಾವತ್ತಾದ್ರೂ ಒಂದಿನ ರಾಶಿ ರಾಶಿ ಮಾಂಸ ತರಕಾರಿಗಳನ್ನ ಗುಡ್ಡೆ ಹಾಕಿ ಅಪ್ಪಟ ದೇಶಿ ಸ್ಟೈಲ್ ನಲ್ಲಿ ಅಡುಗೆ ಮಾಡುವ ಒಂದು ಗ್ಯಾಂಗ್ ನಂತೂ ನೋಡೇ ಇರ್ತೀರಾ. ಅಪ್ಪಿ ತಪ್ಪಿ ನಿಮ್ಮ ಕಣ್ಣು ಅವರ ಯೂಟ್ಯೂಬ್ ಚಾನೆಲ್ ನ ಸಬ್ಸ್ಕ್ರಿಪ್ಷನ್ ಬಾಕ್ಸ್ ನತ್ತ ಬಿತ್ತೋ ನೀವು ಶಾಕ್ ಆಗೋದಂತೂ ಪಕ್ಕ. ರಾಷ್ಟ್ರೀಯ ನಾಯಕರು ಇವರೊಂದಿಗೆ ಅಡುಗೆ ಮಾಡ್ತಾರೆ. ಪ್ಯಾನ್ ಇಂಡಿಯನ್ ಸಿನಿಮಾದಲ್ಲೂ ಇವರ ಪ್ರೆಸೆನ್ಸ್ಗೆ ಬೀಳುತ್ತೆ ಶಿಳ್ಳೆ ಚಪ್ಪಾಳೆ. ಇಷ್ಟೆಲ್ಲ ಹೇಳಿದ್ಮೇಲೆ ಕೆಲವರಿಗಾದ್ರೂ ಈ ಅಡುಗೆ ಫ್ಯಾಮಿಲಿ ಪರಿಚಯ ಕಣ್ಣ ಮುಂದೆ ಬಂದಿರಬಹುದು. ಹೌದು, ನಾವಿವತ್ತು ಮಾತಾಡ್ತಾ ಇರೋದು ಭಾರತದ ಮೋಸ್ಟ್ ಪಾಪ್ಯುಲರ್ ಕುಕಿಂಗ್ ಚಾನೆಲ್ ಎನಿಸಿರುವ ವಿಸಿಸಿ ವಿಲೇಜ್ ಕುಕಿಂಗ್ ಚಾನೆಲ್ ಬಗ್ಗೆ. ಇದರಲ್ಲೇನಿದೆ ವಿಶೇಷ? ವಿಡಿಯೋ ಸ್ಕಿಪ್ ಮಾಡೋಣ ಅಂತ ಹೊರಟ್ರೆ ಮುಂದೆ ಬರಲಿರೋ ಬಿಗ್ ಸರ್ಪ್ರೈಸ್ ಗಳನ್ನ ಮಿಸ್ ಮಾಡ್ಕೊಳ್ಳೋದಂತೂ ಗ್ಯಾರಂಟಿ. ಸೊ ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಪ್ರತಿಕೃತಿ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ ಕ್ಲಿಕ್ ಮಾಡಿ. ತಮಿಳುನಾಡಿನ ಚಿಕ್ಕವೀರ ಮಂಗಲಂ ಎನ್ನುವ ಗ್ರಾಮಕ್ಕೆ ಸೇರಿದ ಐವರು ಯುವಕರು ಇನ್ನು ಈ ಹಳ್ಳಿಲಿದ್ರೆ ಉದ್ಧಾರ ಆಗಲ್ಲ, ಹೊರದೇಶಕ್ಕೆ ಹಾರಿ ಹೊಟ್ಟೆ ತುಂಬಿಸಿಕೊಳ್ಳೋದೇ ಒಳ್ಳೇದು ಅಂತ ಬ್ಯಾಗನ್ನೆಲ್ಲ ಪ್ಯಾಕ್ ಮಾಡಿಬಿಟ್ಟಿದ್ರು. ಆ ಟೈಮ್ಗೆ ಸರಿಯಾಗಿ ಅವರಲ್ಲೊಬ್ಬನಿಗೆ ಹೊಳೆದ ಐಡಿಯಾನೇ ಇವತ್ತು ವಿಲೇಜ್ ಕುಕಿಂಗ್ ಚಾನೆಲ್ ಆಗಿ ಕೋಟಿಗಟ್ಟಲೆ ಜನರ ಬಾಯಲ್ಲಿ ನೀರೂರಿಸುವುದರ ಜೊತೆಗೆ ಹೊಟ್ಟೆ ಚುರುಗುಟಿಸುವ ಪಕ್ಕಾ ಹಳ್ಳಿ ಸ್ಟೈಲ್ ರೆಸಿಪಿಗಳನ್ನ ವಿಶ್ವಕ್ಕೆ ಗಿಫ್ಟ್ ಆಗಿ ನೀಡುತ್ತಿದೆ. ಇನ್ನು ಈ ಕೂಟದ ನಾಯಕ ಆ ಕುಟುಂಬದ ಹಿರಿಯ ತಲೆ ಪೆರಿಯ ತಂಬಿ. 50 ವರ್ಷಗಳಿಂದ ಅಡುಗೆ ಕಲೆಯಲ್ಲಿ ಪಳಗಿದ ಈ ವಿಲೇಜ್ ಮಾಸ್ಟರ್ ಶೆಫ್ ಮಾರ್ಗದರ್ಶನದಲ್ಲಿ ಬಂಡಿಗಟ್ಟಲೆ ತಿಂಡಿ ತಯಾರಿಸಿ ಕೋಟಿಗಟ್ಟಲೆ ವ್ಯೂಸ್ ಪಡೆಯುತ್ತಿರುವ ಈ ಹಳ್ಳಿ ಜನ ಈಗ ದಿಲ್ಲಿಯಷ್ಟೇ ಅಲ್ಲ, ವರ್ಲ್ಡ್ ವೈಡ್ ಕೋಟಿಗೂ ಮಿಕ್ಕಿ ಸಬ್ಸ್ಕ್ರೈಬರ್ಸ್ ಗಳನ್ನ ಸಂಪಾದಿಸಿಕೊಂಡಿದ್ದಾರೆ. ಇನ್ನು ಈ ಚಾನೆಲ್ ನ ಕಂಟೆಂಟ್ ನರೇಟ್ ಆಗೋದು ಅಪ್ಪಟ ದೇಶಿ ಸ್ಟೈಲ್ ನಲ್ಲಿ, ತಮಿಳು ಭಾಷೆಯಲ್ಲಿ, ಅದರಲ್ಲೂ ಪುದುಕೋಟೆ ಸ್ಲ್ಯಾಂಗ್ ನಲ್ಲಿ. ಭಾಷೆಯ ಅಡ್ಡಿ ಇದ್ರೂ ಜನ ಇವರ ರೆಸಿಪಿಗಳಿಗೋಸ್ಕರ ಕಾದು ಕುಕ್ಕೊಳ್ತಾರೆ. ಅಂತಾದ್ರೆ ಇವರ ಕಂಟೆಂಟ್ ನಲ್ಲೇನೋ ಸ್ಪೆಷಾಲಿಟಿ ಇರ್ಬೇಕಲ್ವಾ? ಎಸ್, ನಿಮಗೆ ಸರಿಯಾಗೇ ಇದೆ. ಇವರು ಬೇರೆ ಕುಕಿಂಗ್ ಚಾನೆಲ್ಸ್ ತರ ಒಂದು ರೂಮ್ ನಲ್ಲಿ ಕ್ಯಾಮ್ರಾ ಇಟ್ಟು ಅಡುಗೆ ಮಾಡೋ ಜನ ಅಲ್ಲ. ತಮ್ಮ ವ್ಯವಸಾಯದ ಭೂಮಿಯಲ್ಲಿ ದೊಡ್ಡ ಒಲೆಯುರಿಸಿ ಹಂಡೆಗಟ್ಟಲೆ ಭಕ್ಷ್ಯಗಳನ್ನ ಮಾಡಿ ಎಲ್ಲಾದ್ಮೇಲೆ ಎಲ್ರೂ ಒಟ್ಟಿಗೆ ಕೂತು ತಮ್ಮ ಅಡಿಗೆ ಸವಿಯೋಕೆ ಶುರು ಮಾಡಿದ್ರು ಅಂದ್ರೆ ಬಾಯಲ್ಲಿ ನೀರುರೋದು ಮಾತ್ರ ನೋಡ್ತಿರೋ ಆಡಿಯನ್ಸ್ಗೆ ಆಗಿರುತ್ತೆ. ಇನ್ನು ಈ ಮೋಸ್ಟ್ ಪಾಪ್ಯುಲರ್ ತಂಡಕ್ಕೆ ಇಂತಹ ಲೈಫ್ ಚೇಂಜಿಂಗ್ ಕಾನ್ಸೆಪ್ಟ್ ಹೊಳೆಯೋದಕ್ಕೆ ಕಾರಣವಾಗಿದ್ದು ಆ ಸಂದರ್ಭದಲ್ಲಿ ಅವರ ಪರಿಸ್ಥಿತಿ. ಕೃಷಿ ಪ್ರಧಾನ ಭೂಮಿಯಲ್ಲಿ ಹುಟ್ಟಿ ಬೆಳೆದ ಈ ಮಣ್ಣಿನ ಮಕ್ಕಳಿಗೆ 6 ಕೃಷಿ ಕೈ ಹಿಡಿದರೆ 6 ಕೆಲಸ ಇಲ್ಲದೆ ಕೂರೋ ಸಿಚುವೇಶನ್ ಎದುರಾಗಿತ್ತು. ಕರೆಕ್ಟ್ ಆಗಿ ವಿ ಸುಬ್ರಹ್ಮಣ್ಯನ್ ಎಂಬವರ ತಲೆಯಲ್ಲಿ ಉರಿದ ಬಲ್ಬ್ ಈಗ ವಿಶ್ವವೇ ಇವರ ಕುಕಿಂಗ್ ವಿಡಿಯೋಗಳಿಗೆ ವೇಟಿಂಗ್ ಮಾಡೋ ಹಾಗಾಗಿದೆ. ಸುಬ್ರಹ್ಮಣ್ಯನ್ ಜೊತೆ ಅವರ ಇಬ್ಬರು ಸಹೋದರರಾದ ಮುರುಗೇಶನ್ ಮತ್ತು ಅಯ್ಯನಾರ್ ಹಾಗೂ ಸಂಬಂಧಿಗಳಾದ ತಮಿಳ್ ಸೆಲ್ವನ್ ಮತ್ತು ಮುತ್ತು ಮಾಣಿಕ್ಯಂ ಈ ಯೂನಿಕ್ ಕಾನ್ಸೆಪ್ಟ್ ಎಕ್ಸಿಕ್ಯೂಷನ್ ಗಾಗಿ ತನ್ನ ಬಳಿ ಇದ್ದ ಹಣವನ್ನೆಲ್ಲ ಖರ್ಚು ಮಾಡಿದ್ದರು. ಯಾವಾಗ ಈ ಗ್ರೂಪ್ಗೆ ಲೀಡರ್ ಆಗಿ 75 ವರ್ಷದ ಹಿರಿಯ ಬಾಣಸಿಗ ಪೆರಿಯ ತಂಬಿ ಎಂಟ್ರಿ ಕೊಟ್ರೋ ಈ ಚಾನೆಲ್ ಓಡೋದಕ್ಕೆ ರಾಕೆಟ್ ವೇಗ ಸಿಕ್ತು. ಅಪ್ಪಟ ತಮಿಳುನಾಡಿನ ಚೆಟ್ಟಿನಾಡ್ ಸ್ಟೈಲ್ ನಲ್ಲಿ ನಾನ್ ವೆಜ್ ಅಡುಗೆಗಳನ್ನೆಲ್ಲ ಮಾಡೋದಕ್ಕೆ ಶುರು ಮಾಡಿದ ಇವರ ಈ ಯೂಟ್ಯೂಬ್ ಚಾನೆಲ್ ದಿನದಿಂದ ದಿನಕ್ಕೆ 1,000,000,000,000,000 ಅಂತ ಅನ್ಎಕ್ಸ್ಪೆಕ್ಟೆಡ್ ವ್ಯೂಸ್ ಕೌಂಟ್ ಪಡೆದುಕೊಂಡಿತು. ನಾನ್ ವೆಜ್ ಪ್ರಿಯರಿಗೆ ಇವರ ಚಾನೆಲ್ ಮೇಲೆ ವಿಶೇಷ ಪ್ರೀತಿ, ಯಾಕಂದ್ರೆ ಇವರ ಸ್ಪೆಷಾಲಿಟಿನೇ ಅಪ್ಪಟ ನಾಟಿ ಸ್ಟೈಲ್ ನಾನ್ ವೆಜ್ ರೆಸಿಪಿಗಳು. ಏಡಿ, ಮೀನು, ಕೋಳಿ, ಕುರಿ, ಮೇಕೆ ಅಂತ ತೋಟ ಗದ್ದೆಗಳಲ್ಲಿ ಹಸಿರು ಸಿರಿಯ ಮಧ್ಯೆ ತಾವು ಏನ್ ಮಾಡ್ತಿದ್ದೀವಿ ಅಂತ ಆಡಿಯನ್ಸ್ಗೆ ಜೋರಾಗಿ ಹೇಳುವ ಈ ಲುಂಗಿ ಅಂಡ್ ಅಂಗಿ ಗ್ಯಾಂಗ್ ಸದ್ಯ ವಿಲೇಜ್ ಅಲ್ಲಿರೋ ವಿಐಪಿಗಳಾಗಿ ಮಿಂಚ್ತಾ ಇದ್ದಾರೆ. ಇಲ್ಲಿವರೆಗೂ ನೀವು ನೋಡಿದ್ದು ಕೇಳಿದ್ದು ಈ ತಂಡದ ನಾರ್ಮಲ್ ದಿನಚರಿ ಬಗ್ಗೆ. ಆದ್ರೆ ನಿಮಗರಿವಿರದೇ ಇರೋ ಇನ್ನೂ ಕೆಲ ಇಂಟ್ರೆಸ್ಟಿಂಗ್ ಸಂಗತಿಗಳನ್ನ ಈ ವಿಡಿಯೋದಲ್ಲಿ ಹೇಳೋ ಪ್ರಯತ್ನ ಮಾಡ್ತಿದ್ದೀವಿ. ನಿಮಗೆಲ್ಲ ಗೊತ್ತಿದ್ಯೋ ಇಲ್ವೋ, ವಿಲೇಜ್ ಕುಕಿಂಗ್ ಚಾನೆಲ್ ವಿಶ್ವದಲ್ಲೇ ಹೈಯೆಸ್ಟ್ ಸಬ್ಸ್ಕ್ರೈಬರ್ಸ್ ಹೊಂದಿರುವ ಕೆಲವೇ ಕೆಲವು ಕುಕರ್ ಚಾನೆಲ್ ಗಳಲ್ಲಿ ಇದು ಒಂದು. ಅದರಲ್ಲೂ ರೀಜನಲ್ ಯೂಟ್ಯೂಬ್ ಚಾನೆಲ್ ಒಂದು ತನ್ನ ಕಂಟೆಂಟ್ಗೆ ಲ್ಯಾಂಗ್ವೇಜ್ ಅಡ್ಡಿ ಇಲ್ಲ ಅನ್ನೋದನ್ನ ಸಾಬೀತುಪಡಿಸಿ 1 ಜನರನ್ನ ಚಂದಾದಾರರನ್ನಾಗಿಸುವ ಮೂಲಕ ಯೂಟ್ಯೂಬ್ ಕೊಡ ಮಾಡುವ ಡೈಮಂಡ್ ಬಟನ್ ಅನ್ನ ತನ್ನ ತೆಕ್ಕೆಗೆ ಹಾಕಿಕೊಂಡಿದೆ. ಇನ್ನು ಇಂಟ್ರೆಸ್ಟಿಂಗ್ ಏನಂದ್ರೆ ಡೈಮಂಡ್ ಬಟನ್ ಪಡೆದ ತಮಿಳು ಭಾಷೆಯ ಮೊದಲ ಯೂಟ್ಯೂಬ್ ಚಾನೆಲ್ ಎನ್ನುವ ಹೆಗ್ಗಳಿಕೆಯು ಇವರ ಸಾಧನೆಯ ಬೆನ್ನ ಜೋಳಿಗೆಯಲ್ಲಿದೆ. ಹಳ್ಳಿ ಜನ ಒಳ್ಳೆ ಜನ ಅಂತ ಸುಮ್ಮನೆ ಹೇಳಿದ್ದಲ್ಲ. 2018 ಯೂಟ್ಯೂಬ್ ಚಾನೆಲ್ ಒಂದನ್ನ ಶುರು ಮಾಡಿ ಬದುಕು ಕಟ್ಟಿಕೊಳ್ಳಬೇಕೆಂದು ನಿರ್ಧರಿಸಿದಾಗ ಹಣ ಹೊಂದಿಸಲು ಪರದಾಡಿದ್ದ ಇವರು
ಡೈಮಂಡ್ ಬಟನ್ ಸಾಧನೆ ಮಾಡಿದ ಖುಷಿಯಲ್ಲಿ ತಮಿಳುನಾಡು ಮುಖ್ಯಮಂತ್ರಿ ಜನಪರಿಹಾರ ನಿಧಿಗೆ 10 ಲಕ್ಷ ದೇಣಿಗೆ ನೀಡಿ ನಿಜಕ್ಕೂ ರಿಯಲ್ ಹೀರೋಗಳೆನಿಸಿದರು. ವಿಲೇಜ್ ಕುಕಿಂಗ್ ಚಾನೆಲ್ ಪ್ರಸ್ತುತ ಕೇವಲ ಒಂದು ಅಡುಗೆ ಚಾನೆಲ್ ಆಗಷ್ಟೇ ಉಳಿದಿಲ್ಲ, ಬದಲಿಗೆ ತಮಿಳು ಸಂಸ್ಕೃತಿಯ ಪ್ರತಿಬಿಂಬವಾಗಿ ಕೋಟಿಗಟ್ಟಲೆ ಜನರ ಮನಸ್ಸು ಗೆದ್ದಿದೆ. ಇನ್ನು ಪೊಲಿಟಿಕಲ್ ಪ್ರಮೋಷನ್ ಸಂದರ್ಭ ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಇದೇ ಹಳ್ಳಿಯ ಹೈದರ ಜೊತೆಗೂಡಿ ಅಡುಗೆ ಮಾಡಿ ಸವಿದ ವಿಡಿಯೋ ಯೂಟ್ಯೂಬ್ನಲ್ಲಿ ಕೋಟಿಗಟ್ಟಲೆ ವ್ಯೂಸ್ ತಂದಿತ್ತು. ಇನ್ನು ಇವರ ಪಾಪ್ಯುಲಾರಿಟಿ ನೋಡಿ ತಮಿಳಿನ ಬ್ಲಾಕ್ ಬಸ್ಟರ್ ವಿಕ್ರಮ್ ಸಿನಿಮಾದಲ್ಲೂ ಇವರ ಅಡುಗೆ ಎಪಿಸೋಡ್ ಅನ್ನ ಇಡಲಾಗಿತ್ತು. ಆ ಸಂದರ್ಭ ಥಿಯೇಟರ್ನಲ್ಲಿ ಕೇಳಿದ ಶಿಳ್ಳೆ ಚಪ್ಪಾಳೆಗಳು ನಿಜಕ್ಕೂ ಇವರ ಪರಿಶ್ರಮಕ್ಕೆ ಸಿಕ್ಕ ಪ್ರತಿಫಲ. ಇವರ ಕುಕಿಂಗ್ ನೋಡುವ ಕೆಲವರಿಗಾದರೂ 5 ಜನಕ್ಕೆ ಇಷ್ಟೊಂದು ಅಡುಗೆ ಮಾಡುವ ಇವರು ಉಳಿದ ಆಹಾರವನ್ನ ಏನ್ ಮಾಡ್ತಾರೆ ಅನ್ನೋ ಕ್ಯೂರಿಯಾಸಿಟಿ ಇದ್ರೆ ಅದಕ್ಕೆ ಸಿಗೋ ಉತ್ತರ ಇವರ ಬಗೆಗಿನ ಗೌರವವನ್ನ ಮತ್ತಷ್ಟು ಹೆಚ್ಚಿಸುತ್ತದೆ. ಅನೇಕ ಅನಾಥಾಶ್ರಮ ವೃದ್ಧಾಶ್ರಮಗಳಿಗೆ ತಮ್ಮ ಅಡುಗೆ ಪ್ರೋಗ್ರಾಂ ರೆಕಾರ್ಡಿಂಗ್ ನಂತರ ಉಳಿದಿರುವ ಊಟವನ್ನು ಬಡಿಸುವ ಇವರ ಕೆಲಸಕ್ಕೆ ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಹಳ್ಳಿ ಜೀವನವೇ ಬೇಡ ಅಂತ ವಿದೇಶಕ್ಕೆ ಹಾರಲು ರೆಡಿಯಾಗಿದ್ದ ಇವರು ಇದ್ದರೂ ಸತ್ತರೂ ಇಲ್ಲೇ ಸಾಧಿಸಬೇಕೆಂಬ ದೃಢ ಸಂಕಲ್ಪದೊಂದಿಗೆ ಆಧುನಿಕತೆಗೆ ಅಡ್ಜಸ್ಟ್ ಆಗುತ್ತಾ ಸೋಷಿಯಲ್ ಮೀಡಿಯಾಗೆ ಇಳಿದು ಸೋಷಿಯಲ್ ಮೀಡಿಯಾ ಸೆನ್ಸೇಷನ್ ಆಗಿರೋದು ಕಣ್ಣೆದುರಿಗಿರುವ ಸತ್ಯ. ಏನನ್ನೂ ಸಾಧಿಸಲು ಸಾಧ್ಯವಾಗುತ್ತಿಲ್ಲ ಎಂದು ಕೈಕಟ್ಟಿ ಕುಳಿತವರು ಇದನ್ನ ಕೇಳಿ ಇನ್ಸ್ಪೈರ್ ಆಗಲಿ ಅನ್ನೋದಷ್ಟೇ ನಮ್ಮ ಉದ್ದೇಶ.